ಹುಣ್ಣಿಮೆ ರಾತ್ರಿಲಿ ಮರದ ಕೆಳಗೆ ಏಳ್ಕಳಕ್ ಒಂದೂರು, ತಲೆ ಮ್ಯಾಗ ಒಂದ್ ಸೂರು, ಮನಗಕ್ಕೆ ಭೂಮ್ತಾಯಿ ಮಂಚ, ಕೈ ಹಿಡಿದೋಳ್ ಪುಟ್ನಂಜಿ, ನೆಗನೆಗತ ಉಪ್ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಎಷ್ಟೊಂದು ಕವಿತೆಗಳು ಹೇಳ್ಕೊಂಡು ಆ ನಿನ್ನ ಕಾಲ್ಗೆಜ್ಜೆ ಜೊತೆ ಆಡ್ಕೊಂಡು ಸುಮ್ನೆ ನಕ್ಕೊಂಡು ಇನ್ನೂ ಜೋರಾಗಿ ನಕ್ಕೊಂಡು ಹತ್ತಿದ್ರಳಿಯಾಸನ ಪಡಿಯ. 30 ವರ್ಷ ಆದ್ರೂ ಚಾಂದನಿಕ ತುಕಡ ಇದ್ದಂಗಿದಾಳಲ್ಲಪ್ಪ. ನೋಡಮ್ಮ, ಪ್ರತಿಯೊಂದು ಹೆಣ್ಣಿಗೂ ತನ್ನ ಗಂಡನ ವಿರುದ್ಧ ಇರೋ ಕೋಪ ಒಂದೇ. ಗಂಡ ತನ್ನ ನೆನ್ಸ್ಕೊತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ ಅಂತ. ಅದಕ್ಕೆ ಪ್ರತಿ ಗಂಡಸು ಹೇಳೋದು ಒಂದೇ, ಕೆಲ್ಸದಲ್ಲಿ ಬ್ಯುಸಿ ಇದ್ದೆ ಅಂತ. ಗಂಡ ಹೀಗಿರ್ಬೇಕು ಹಾಗಿರ್ಬೇಕು ಅನ್ನೋ ಆಸೆ ನಮ್ಗಿರುತ್ತೆ. ಹಾಗೆ ಹೆಂಡತಿ ಹೇಗಿರ್ಬೇಕು ಅನ್ನೋದು ಅವ್ರಿಗೂ ಒಂದಿಷ್ಟು ಲೆಕ್ಕಾಚಾರ ಇದ್ದೇ ಇರುತ್ತೆ. ಅರ್ಥ ಮಾಡ್ಕೊ. ಹೆಂಗ್ಸು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು. ನೀನ್ ನಗ್ನಗ್ತಾ ಅವ್ನ್ ಮುಂದೆ ಹೋದೆ ಅಂತ ಇಟ್ಕೋ, ನೀನ್ ಪಕ್ಕನೇ ಕುತ್ಕೊಂಡು ನಿನ್ ಮುಖಾನೇ ನೋಡ್ತಾ ಇರ್ತಾನೆ. ಇಲ್ಲ ಅಂದ್ರೆ ಲುಂಗಿ ಕಟ್ಕೊಂಡು ಟಿವಿ ಮುಂದೆ ಕೂತಿರ್ತಾನೆ. ಯುದ್ಧದಲ್ಲಿ ಶೂರ ಆಯುಧನ ಮುಚ್ಚಿಟ್ಕೋಬಾರ್ದು. ಮಲ್ಗೋ ಕೋಣೆಯಲ್ಲಿ ಹೆಣ್ಣು ಅಂದನ ಮುಚ್ಚಿಟ್ಕೋಬಾರ್ದು. ಅಲ್ಲಿ ಅದು ಗೆಲ್ಸಿದ್ರೆ ಇಲ್ಲಿ ಇದು ಗೆಲ್ಸುತ್ತೆ. ಅರ್ಥ ಆಯ್ತಾ? ಒಳ್ಳೆ ಗಲ್ಲ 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 ಅನ್ನೋ ಮಲ್ಗೋಬ ಮಾವನಣ್ಣಿದ್ದಂಗಿದ್ಯಾ. ಏನಿದು? ರಿಂಗ್ ಅನ್ನು ಹುಕ್ಕಳಿಗೆ ಸಿಕ್ಕಿಸಿಕೊಂಡು ನೋಡಿಕೋ ನೋಡಿಕೋ ಅನ್ನೋ ರೇಂಜ್ ನಿಂದು. ಅಡಿಗೆ ಗಿಡಿಗೆ ಅಂತ ನಿಮ್ಮಮ್ಮ ನಿನ್ನ ಹಾಳು ಮಾಡ್ತೀಯಾರೆ. ಮಿಸ್ ಇಂಡಿಯಾ ಆಗ್ಬೇಕಾದವಳು ನೀನು, ನಿನ್ನ ಮಿಸ್ಸಸ್ ಮಾಡ್ತೀಯಾರೆ. ನಿಜ ಚಿನ್ನ. ನಿನ್ ಮನೆಗ್ ಬಾ, ಸೊಂಟ ತಿರ್ಸ್ಕೊಂಡು ನಡೆಯೋದ್ ಕಲ್ಸ್ಕೊಡ್ತೀನಿ. ಹೌದು, ಕ್ಯಾಟ್ ವಾಕಿಂಗ್, ಕ್ಯಾಟ್ ರನ್ನಿಂಗ್. ನೀನ್ ಯಾವಾಗ್ಲೂ ನಗ್ತಾ ಇರ್ಬೇಕು. ನೀನ್ ನಗ್ತಾ ಇದ್ರೇನೆ ತುಂಬಾ ಚೆನ್ನಾಗಿ ಕಾಣಿಸೋದು. ಚೂರ್ ನಗು ಒಂದ್ಸತಿ. ಹತ್ತೇರಿ ಇದ್ರಳಿ ಆಸನ ಪಡಿಯ. ಇದು ಈ ನಗು ಬೇರೆ ಯಾರಿಗೂ ಬರಲ್ಲ ಬಿಡು. ನೋಡು, ನನ್ ಮೇಲೆ ಆಣೆ, ನೀನ್ ಯಾವಾಗ್ಲೂ ಹೀಗೆ ನಗ್ತಾ ಇರ್ಬೇಕು. ನಗ್ತೀಯ ತಾನೆ? ನೀವ್ ಹೆಂಗಸರುಗಳೇ ಇಷ್ಟು ಕಂಡ್ರೆ, ಸ್ವಲ್ಪ ಅಮಾಯಕಂತರ ಹುಡುಗ ಸಿಕ್ಕರೆ ಸಾಕು, ತಲೆ ಮೇಲತ್ತಿ ಕೂತ್ಕೊಂಡು ಜುಟ್ಟಿಟ್ಕೊಂಡು ಅಲಾಡಿಸ್ಬಿಡ್ತೀರಾ. ನೀವ್ ಗಂಡಸ್ರೇನ್ ಕಮ್ಮಿನಾ? ಕಣ್ಮುಚ್ ಕಣ್ ತೆಗಿಯೋಷ್ಟ್ರಲ್ಲಿ 2 ಸೆಟಪ್ ಮಾಡ್ಕೊಂಡಿರ್ತೀರಾ. ಗಂಡ್ಸಿನ ಸುತ್ತ 4 ಜನ ಹುಡುಗಿರ್ ಸುತ್ತ ಇದ್ರೇನೆ ಗಂಡ್ಸಿಗ್ ವ್ಯಾಲ್ಯೂ ಜಾಸ್ತಿ ಆಗತ್ತೆ. ಹೆಂಡತಿ ಗಂಡ ಬೇಕು ಅನ್ಸುತ್ತೆ. ಓಹೋ, ಅದಕ್ಕೇನಾ ಸಾಯಂಕಾಲ ಆಗ್ತಿದಂಗೆ ನನ್ ಕಣ್ ಮುಂದೆನೆ ಆ ಕೃಷ್ಣಕುಮಾರಿ ಮನೆಗೆ ಹೋಗಿ ಸರ್ಸ ಆಡ್ತಿದ್ದು. ಕೆಲವು ಸೀಕ್ರೆಟ್ ನೆಲ್ಲ ಹೆಂಗಸ್ರ ಮುಂದೆ ಹೇಳ್ಬಾರ್ದು ಕಣೆ. ಅವ್ರು ಕೆಲವೊಂದು ಅರ್ಥ ಮಾಡ್ಕೊಳಲ್ಲ, ಕೆಲವೊಂದು ಸಹಿಸ್ಕೊಳಲ್ಲ. ಥೂ, ನಿನ್ನ ನಾಚಿಕೆಗಿಷ್ಟು ಬೆಂಕಿ ಹಾಕ.